ಹಾಯ್ ಫ್ರೆಂಡ್ಸ್, ಟು ವಿ ಕ್ರಿಯೇಷನ್ಗೆ ಸ್ವಾಗತ. ನಾವಿವತ್ತು ಸ್ಪಾರ್ಕ್ ಪ್ಲಗ್ನ ಯಾವ ರೀತಿ ಮೇಂಟೆನೆನ್ಸ್ ಮಾಡೋದು ಅಂತ ತಿಳಿದುಕೊಳ್ಳೋಣ. ಇದು ಬೈಕ್ನ ಸ್ಟಾರ್ಟಪ್ ಮಾಡೋಕ್ಕೆ ತುಂಬ ಉಪಯೋಗಕ್ಕೆ ಬರುತ್ತೆ. ಮತ್ತು ಇದು ಟೋಟಲ್ ಬೈಕ್ ಎಫಿಷಿಯನ್ಸ್ನೂ ಕೂಡ ಜಾಸ್ತಿ ಮಾಡುತ್ತೆ. ಇಲ್ಲಿ ನೋಡ್ತಿರೋ ಟಿಪ್ಸು ಯಾವ ಥರ ಆಯಿಲಿ ಮತ್ತು ಡಸ್ಟಿಂದ ಕೂಡಿದೆ ಅಂತ. ಇದು ಬೈಕ್ ಎಫಿಷಿಯನ್ಸ್ನ ಕಡಿಮೆ ಮಾಡುತ್ತೆ. ಸೊ ಅದಕ್ಕೆ ನಾವು ಇದನ್ನು ಮೇಂಟೆನೆನ್ಸ್ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಇದು ಸ್ಪಾರ್ಕ್ ಪ್ಲಗ್ ಕೆಳಗಡೆ ಬಾಟಮು ಟಾಪು ಎಲ್ಲ ಫುಲ್ಲು ಡಸ್ಟಿ ಆಗಿದೆ ನೋಡಿ. ಇದರಿಂದ ಫ್ಯೂಲ್ ಎಕಾನಮಿ ಕೂಡ ಕಡಿಮೆ ಆಗುತ್ತೆ ಮತ್ತು ಹಾರ್ಮ್ಫುಲ್ ಎಮಿಷನ್ ಆಗುತ್ತೆ. ಇದು ತುಂಬ ಹಾರ್ಮ್ಫುಲ್ ಎಮಿಷನ್ಗೆ ಕಾರಣ ಆಗುತ್ತೆ. ಸ್ಮೂತ್ ಮತ್ತು ಎನರ್ಜೆಟಿಕ್ ಸ್ಟಾರ್ಟಪ್ಗೆ ಇದು ಅನುಕೂಲ ಆಗುತ್ತೆ. ಸೊ ಮೈಲೇಜ್ನ ಜಾಸ್ತಿ ಮಾಡಬೇಕಂದ್ರೆ ಇದನ್ನ ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತು ಈ ಬೈಕು ತುಂಬಾ ಸ್ಪೀಡಾಗಿ ಹೋಗಲ್ಲ ಮತ್ತು ಇದು ಜರ್ಕ್ ಹೊಡಿಯುತ್ತೆ ಬೈಕು ಸ್ವಲ್ಪ. ಆ ಜರ್ಕ್ ಹೊಡಿಯೋ ಕಾರಣ ಈ ಕಾರಣದಿಂದನೇ ಆಗೋದು. ಈ ಟಿಪ್ ಇದೆ ನೋಡಿ, ಈ ಟಿಪ್ ಹತ್ರ ತುಂಬ ಆಯಿಲಿ ಮತ್ತು ಡಸ್ಟ್ ಥರ ಕೂತ್ಕೊಂಡ್ಬಿಡುತ್ತೆ. ಬ್ಲಾಕ್ ಕಲರ್ ಕಾರ್ಬನ್ ರೀತಿ ಇರುತ್ತದು. ಸೊ ಅದನ್ನು ರಿಮೂವ್ ಮಾಡಬೇಕು ನಾವು ಫಸ್ಟು. ಅದು ರಿಮೂವ್ ಮಾಡೋಕ್ಕೆ 2 ಥರ ಉಪಯೋಗ ಇದೆ. ಅದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದು ಫಸ್ಟು ಸ್ಟೆಪ್ಪು ಬಂದ್ಬಿಟ್ಟು ನಿಮಗೆ ಈ ಫುಲ್ಲು ಈ ಸ್ಪಾರ್ಕ್ ಪ್ಲಗ್ನ ಕ್ಲೀನ್ ಮಾಡೋದಕ್ಕೆ ನಿಮಗೆ 2 ವಿಧ ಇದೆ. ಅದು ಮೊದಲು ಬಂದ್ಬಿಟ್ಟು ಸ್ಯಾಂಡ್ ಪೇಪರು ಅಥವಾ ಕ್ರಿಸ್ಟಲ್ ಪೇಪರ್ ಅಂತ ಕರೀತಾರೆ. ಸೊ ಎರಡನೇದು WD-40 ಸಾಲ್ವೆಂಟ್. ಸೊ ಈ WD-40 ಸಾಲ್ವೆಂಟು ತುಂಬ ಅನುಕೂಲಕ್ಕೆ ಬರುತ್ತೆ ಇದನ್ನು ಕ್ಲೀನ್ ಮಾಡೋದಕ್ಕೆ, ಮೇಂಟೆನೆನ್ಸ್ ಮಾಡೋದಕ್ಕೆ, ಆಯಿಲಿ ಮತ್ತು ಡಸ್ಟ್ ಪಾರ್ಟ್ಸ್ನ. ಸೊ ನಾವಿವಾಗ ನೋಡೋಣ ಕ್ರಿಸ್ಟಲ್ ಸಾಲ್ಟ್ ಪೇಪರಿಂದ ಯಾವ ರೀತಿ ಇದನ್ನು ಕ್ಲೀನ್ ಮಾಡೋದು ಅಂತ. ಸೊ ಇವಾಗ ಬಂದು ಕ್ರಿಸ್ಟಲ್ ಸಾಲ್ಟ್ ಪೇಪರ್ನ ತೊಗೊಂಡು ರಬ್ ಮಾಡಬೇಕು. ಟಾಪ್ ಟು ಬಾಟಮು ಚೆನ್ನಾಗಿ ಅದನ್ನು ರಬ್ ಮಾಡ್ಕೋಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನೋಡ್ತಿದ್ದೀರಾ ನೀವು ಯಾವ ರೀತಿ ಇದು ಆಯಿಲಿ ಮತ್ತು ಡಸ್ಟ್ ಯಾವ ರೀತಿ ಕ್ಲೀನ್ ಆಗಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ನೋಡಿ. ಟಿಪ್ಸ್ ಮೇಲೆ, ಬಾಟಮಲ್ಲಿ ಮತ್ತು ಥ್ರೆಡ್ ಮೇಲೆ ಮತ್ತು ಇನ್ಸುಲೇಟರ್ ಮೇಲೆ ಯಾವ ರೀತಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಇದೆ ನೋಡಿ. ಈ WD-40 ಸಾಲ್ವೆಂಟಿಂದ ಯಾವ ರೀತಿ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಬೋದು ಮತ್ತು ಸಾಲ್ಟ್ ಪೇಪರಿಂದ ಯಾವ ಥರ ರೀತಿ ಸ್ಕ್ರಬ್ ಮಾಡಿ ಇದನ್ನು ನೀಟ್ ಮಾಡ್ಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಂತರ ಈ ಟಾಪು ಮೆಟಲ್ ಪೀಸಸ್ಸಿಂದ ಈ ಟಿಪ್ ಇದೆಯಲ್ಲ ಅದರ ಮಧ್ಯೆ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ನ ಮೇಂಟೈನ್ ಮಾಡಬೇಕು ನೀವು. ಅದನ್ನು ಹೇಗಪ್ಪ ಮಾಡೋದು ಅಂದರೆ, ಸಿಂಪಲ್ ಥಿಕ್ ಕಾರ್ಡ್ಬೋರ್ಡ್ ಶೀಟ್ ಇರುತ್ತಲ್ಲ ಅದನ್ನು ತಗೊಂಡು ನೀವು ಆ ಗ್ಯಾಪ್ ಮಧ್ಯೆ ನೀವು ಇರಿಸ್ಬೇಕು. ಅದಾಗಿಲ್ಲ ಅಂದರೆ ನೀವು ಅದನ್ನು ಅಡ್ಜಸ್ಟ್ ಮಾಡಬೇಕು ಗ್ಯಾಪ್ನ. ಅದು ನೀಟಾಗಿ ಒಳಗಡೆ ಪಾಸ್ ಆಗಬೇಕು ಕಾರ್ಡ್ಬೋರ್ಡ್ ಶೀಟ್. ಸೊ ಆವಾಗ ಆ ಡಿಸ್ಟೆನ್ಸು ಬಿಟ್ವೀನ್ ಯಾವುದು ಟಿಪ್ಪು ಮತ್ತು ಮೇಲ್ಗಡೆ ಟಾಪ್ ಮೆಟಲ್ ಇದೆಯಲ್ಲ ಅದ್ರ ಮಧ್ಯೆ ಗ್ಯಾಪು ಆ ಅಂತರ ಇರಬೇಕು. ಸೊ ಆವಾಗ ನಿಮಗೆ ಬೈಕ್ ಮೈಲೇಜು ಚೆನ್ನಾಗಿ ಬರುತ್ತೆ. ಆಮೇಲೆ ನಿಮಗೆ ಯಾವುದೇ ಒಂದು ಜರ್ಕ್ ಇಲ್ಲದೆ ಬೈಕು ಕೂಡ ಕ್ಲೀನಾಗಿ ಮುಂದೆ ಸಾಗೋಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಈ ವಿಡಿಯೋದಲ್ಲಿ. ಮತ್ತು ಈಗ ನಂತರ WD-40 ತಗೊಂಡು ಆ ಸಾಲ್ವೆಂಟ್ನ ಅಪ್ಲೈ ಮಾಡಬೇಕು. ಬಾಟಮು ಮತ್ತು ಟಾಪಲ್ಲಿ ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಒಂದು 5 to 10 ಮಿನಿಟ್ಸು ನೀವು ಅದನ್ನು ಬಿಡಬೇಕಾಗುತ್ತೆ. ನೋಡಿ ಸಾಲ್ವೆಂಟ್ ಎಷ್ಟು ನೀಟಾಗಿ ಒಳಗಡೆ ಹೋಗ್ತಾಯಿದೆ ಅಂತ. ಸೊ ಅದನ್ನು ಚೆನ್ನಾಗಿ ಅಪ್ಲೈ ಮಾಡಬೇಕು ನೀವು. ಸಾಲ್ವೆಂಟ್ನ ಅಪ್ಲೈ ಮಾಡಿ ಒಂದು 5 to 10 ಮಿನಿಟ್ಸು ನೀವು ಬಿಡಬೇಕು ಅದನ್ನು. ಸೊ ಅದು ಬಿಟ್ಟಾಗ ಫುಲ್ಲು ಅದು ವರ್ಕ್ ಮಾಡುತ್ತೆ. ರಸ್ಟಿ ಏನೇ ಇದ್ದರೂ, ಆಯಿಲಿ ಇದ್ದರೂ, ಡಸ್ಟ್ ಏನೇ ಇದ್ದರೂ ಅದು ನೀಟಾಗಿ ತೆಗಿಯೋಕ್ಕೆ ಹೆಲ್ಪ್ ಮಾಡುತ್ತೆ ನಿಮಗೆ.
5 to 10 ಮಿನಿಟ್ಸ್ ಆದಮೇಲೆ ಅದನ್ನು ನೀವು ಸ್ಕ್ರಬ್ ಮಾಡ್ಬೋದು. ಹಳೆ ಕ್ಲಾತಿಂದ, ಓಲ್ಡ್ ಕ್ಲಾತಿಂದ ಮಾಡ್ಬೋದು, ಇಲ್ಲಾಂದರೆ ಪೇಪರಿಂದನೂ ಕೂಡ ನೀವು ಮಾಡ್ಬೋದು. ಸೊ ಚೆನ್ನಾಗಿ ಅದನ್ನು ಸ್ಕ್ರಬ್ ಮಾಡಿ ನೀಟ್ ಮಾಡಬೇಕಾಗುತ್ತೆ ಸ್ಪಾರ್ಕ್ ಪ್ಲಗ್ನ. ಸೊ ಅದಾದಮೇಲೆ ನಿಮಗೆ ನೀಟಾಗಿ ಬೈಕು ಎಫಿಷಿಯನ್ಸಿಯಾಗಿ ಓಡೋಕ್ಕೆ ಸಹಾಯ ಮಾಡುತ್ತೆ. ಸೊ ಸ್ಪಾರ್ಕ್ ಪ್ಲಗ್ ಎಷ್ಟು ಅನುಕೂಲಕರ ಬೈಕಿಗೆ, ಮತ್ತು ಅದನ್ನು ಮೇಂಟೆನೆನ್ಸ್ ಯಾವ ರೀತಿ ಮಾಡಿದ್ರೆ ಯಾವ ರೀತಿ ನಿಮಗೆ ಹೆಚ್ಚು ಅನುಕೂಲಕರ ಇನ್ನೂ ಸಿಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೋಡ್ತಿದ್ದೀರಲ್ಲ, ನೋಡಿ ಯಾವ ರೀತಿ ಫುಲ್ಲು ಎಷ್ಟು ಆಯಿಲಿ ಮತ್ತು ಡಸ್ಟ್ ಇತ್ತು ಫ್ರೆಂಡ್ಸ್ ಅದರಲ್ಲಿ ಸ್ಪಾರ್ಕ್ ಪ್ಲಗಲ್ಲಿ, ಎಲ್ಲ ನೀಟಾಗಿದೆ. ಈಗ ಟಿಪ್ಪನ್ನ ಚೆನ್ನಾಗಿ ರಬ್ ಮಾಡಬೇಕು ನೀವು. ಟಿಪ್ಪಲ್ಲೇ ತುಂಬ ಕೂರೋದು ಡಸ್ಟು. ಆ ಟಿಪ್ಪಲ್ಲಿ ಯಾವಾಗ ನೀವು ಡಸ್ಟ್ನ ರಬ್ ಮಾಡಿ ತೆಗಿತೀರಾ, ಆಯಿಲಿ ಕಂಟೆಂಟ್ನ ತೆಗಿತೀರಾ, ಆಗ ಮಾತ್ರ ಎಫಿಷಿಯೆಂಟಾಗಿ ವರ್ಕ್ ಆಗುತ್ತೆ. ನೋಡಿ ಅದು ವೈಟ್ ಕಲರ್ ಇದೆಯಲ್ಲ, ಅದು ಇನ್ಸುಲೇಟರ್ ಅಂತಾರೆ. ಅದು ಆ ಇನ್ಸುಲೇಟರ್ ಹತ್ರನೂ ಉಜ್ಜಬೇಕು. ಅಲ್ಲಿ ತುಂಬಾ ಡಸ್ಟಿ ಪಾರ್ಟಿಕಲ್ಸ್ ಕೂತಿರುತ್ತೆ, ಅದನ್ನು ನೀವು ರಬ್ ಮಾಡಬೇಕು. ಮತ್ತು ಮೆಟಲ್ ಪಾರ್ಟ್ಸು, ಆಮೇಲೆ ಟಾಪು ಬಾಟಮ್ ಎಂಟ್ರಿ ಮಾಡಬೇಕು.